ಬೊಂಬಾಟ್ ಭೋಜನದ ವೀಕ್ಷಕರಿಗೆಲ್ಲ ಸಿ ಕೆ ಚಂದ್ರು ಮಾಡುವಂತ ವಿನಯಪೂರ್ವಕ ಪ್ರೀತಿಪೂರ್ವಕ ನಮಸ್ಕಾರಗಳು. ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ನೀವು ನೋಡ್ತಿದ್ದೀರಾ ಬೊಂಬಾಟ್ ಭೋಜನ ಪ್ರೆಸೆಂಟೆಡ್ ಬೈ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಪವರ್ಡ್ ಬೈ ಶ್ರೀಕೃಷ್ಣ ತುಪ್ಪ, ಐಡಿ ಇಡ್ಲಿ ದೋಸಾ ಬ್ಯಾಟರ್ ಮತ್ತು SSP ಇಂಗು. 60ಕ್ಕೂ ಹೆಚ್ಚು ವರ್ಷಗಳಿಂದ ಕೋಟ್ಯಾಂತರ ಅಮ್ಮಂದಿರ ಭರವಸೆ ಇಂಗು, SSP ಇಂಗು. ಬೊಂಬಾಟ್ ಭೋಜನದ ಆರೋಗ್ಯ ಆಹಾರ ವಿಭಾಗಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಜೊತೆ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಮ್ಮ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ಇವತ್ತೇನು ಹೇಳ್ಕೊಡ್ತಾರೆ ತಿಳ್ಕೊಂಬೋಣ. ಅಮ್ಮ ನಮಸ್ಕಾರ. ಇವತ್ತೇನು ಹೇಳ್ಕೊಡ್ತೀರಮ್ಮ ನಮಗೆ? ಕಿತ್ತಲೆ ಹಣ್ಣು. ಹಣ್ಣು? ಕಿತ್ತಲೆ ಹಣ್ಣಿನಲ್ಲಿ ಒಂದು ಗೊಜ್ಜು ಮಾಡ್ಕೊಂಡು ತಿನ್ನೋಣ. ಓ, ಕಿತ್ತಲೆ ಹಣ್ಣಿನ ಗೊಜ್ಜು. ನೀವು ಹಿಂದೆ ಒಂದ್ಸರ್ತಿ ಕಿತ್ತಲೆ ಹಣ್ಣು ಸಿಪ್ಪೆಯಲ್ಲಿ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ರೆ, ಇವತ್ತು ಹಣ್ಣಲ್ಲಿ ಗೊಜ್ಜು ಏನೇನು ಬೇಕಮ್ಮ ಅದಕ್ಕೆ? ಕಿತ್ತಲೆ ಹಣ್ಣನ್ನ ಒಂದು ಹಣ್ಣನ್ನ ತೊಳೆ ಬಿಡಿಸಿಟ್ಕೊಂಡಿರುವಂತದ್ದು, ಇನ್ನೊಂದು ರಸವನ್ನ ಹಿಂಡಿಟ್ಕೊಂಡಿರುವಂತದ್ದು, ಜೊತೆಗೆ ಮಸಾಲೆಗೆ ಉದ್ದಿನ ಬೇಳೆ, ಮೆಂತ್ಯ, ಈ ಎಳ್ಳು ಮತ್ತೆ ಕೊಬ್ಬರಿ, ಒಣ ಕೊಬ್ಬರಿ, ಒಣಮೆಣಸಿನ್ಕಾಯಿ, ಇಂಗು, ಸಾಸಿವೆ, ಒಗ್ಗರಣೆ, ತುಪ್ಪ, ಬೆಲ್ಲ. ಓಕೆ, ನಾನು ಇದನ್ನು ಶುರು ಮಾಡ್ಬಿಡ್ತೀನಿ. ಮೊದಲು ಹುರ್ಕೊಂಬ ಹುರ್ಕೊಂಬಿಡೋಣ. ಸ್ವಲ್ಪ ಮೆಂತ್ಯ, ಈ ಸೀಸನ್ಗೆ ಚಳಿಗಾಲದ ಸೀಸನ್ಗೆ ಎಳ್ಳು ಬಹಳ ಒಳ್ಳೇದಲ್ಲ? ಹೌದು, ಎಳ್ಳು ಬೇಕೇ ಬೇಕು. ಎಳ್ಳಿನಲ್ಲಿ ಎರಡು ಗುಣ, ಒಂದು ತೈಲದ ಗುಣ ಇರತಕ್ಕಂಥದ್ದು ಒಂದು, ಇನ್ನೊಂದು ಉಷ್ಣಾಂಶ ಇರುವಂಥದ್ದು. ಹಾಗಾಗಿ ಈ ಚಳಿಗಾಲಕ್ಕೆ ಶರೀರವನ್ನ ಕಾವಿನಲ್ಲಿ ಇಟ್ಕೋಬೇಕು, ಅಂದ್ರೆ ಉಷ್ಣತೆ ಇರಬೇಕು, ಜೊತೆಗೆ ಜಿಡ್ಡಿನ ಅವಶ್ಯಕತೆ ಜಾಸ್ತಿ ಇರುತ್ತೆ. ಯಾಕೆ ಅಂದ್ರೆ ಚರ್ಮ ಎಲ್ಲ ಬಿರುಕು ಬರುವಂಥದ್ದು, ಚರ್ಮದ ಸಮಸ್ಯೆಗಳು ಚಳಿಗಾಲದಲ್ಲಿ ಜಾಸ್ತಿ ಆಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಎಳ್ಳನ್ನ ಜಾಸ್ತಿ ಬಳಕೆ ಮಾಡಬೇಕು. ಎಳ್ಳನ್ನ ಎಳ್ಳಿನ ರೂಪದಲ್ಲಿ ಸಹಾಯ ಯಾಕಾಗತ್ತೆ ಅಂದ್ರೆ ಈ ಎರಡು ಗುಣದಿಂದ. ಇದೆಲ್ಲದರ ಜೊತೆ ಇನ್ನೊಂದು ಗುಣ ಎಳ್ಳಿಂದು, ತುಂಬಾ ಬಲವನ್ನ ಕೊಡುತ್ತೆ. ಇದು ಹಿಂದೆ ಎಲ್ಲಾನು ಹೆಣ್ಮಕ್ಳಿಗೆ ಮೆಚೂರ್ ಆದಾಗ ಒಂದೊಂದು ಸಣ್ಣ ಔನ್ಸ್ನಷ್ಟು ಎಳ್ಳೆಣ್ಣೆಯನ್ನ ಕುಡಿಸ್ಬಿಡ್ತಾ ಇದ್ರು. ಯಾಕೆ ಅಂದ್ರೆ ಎಷ್ಟು ಬಲವರ್ಧಕ ಅಂದ್ರೆ ಅದು ಮುಂದೆ, ಮೊದಲಿನ ಕಾಲದಿಂದನೂ ಕೂಡ ಹೆಣ್ಮಕ್ಳು ಇಲ್ಲ ಗದ್ದೆಗಳಲ್ಲಿ ಕೆಲಸ ಮಾಡೋದು, ಇಲ್ಲ ಮನೇಲಿ ಕುಟ್ಟೋದು, ರುಬ್ಬೋದು, ಬಾವಿಲಿ ನೀರು ಸೇದೋದು, ಎಲ್ಲ ಶ್ರಮದಿಂದ ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾಗಿ ಅವ್ರಿಗೆ ಶಾರೀರಿಕವಾಗಿ ಬಲ ಜಾಸ್ತಿ ಬೇಕಾಗ್ತಾ ಇತ್ತು. ಅದರಿಂದ ಎಳ್ಳು ಬಹಳ ಶ್ರೇಷ್ಠವಾಗಿ ಬಲವನ್ನ ಕೊಡ್ತಕ್ಕಂಥದ್ದು. ಇವತ್ತು ಕೂಡ ಯಾರಿಗಾದ್ರೂ ನಿಶಕ್ತಿ ಇದ್ರೆ ಈ ಬಿಳಿ ಎಳ್ಳನ್ನೇ ಆಗ್ಲಿ ಕರಿ ಎಳ್ಳನ್ನೇ ಆಗ್ಲಿ ಹುರಿದು ಒಂದು ಉಂಡೆ ರೀತಿ ಮಾಡಿ ದಿನ ಸುಮ್ಮನೆ ಒಂದು ಸಣ್ಣ ಸಣ್ಣ ಉಂಡೆಯನ್ನ ಬೆಳಗ್ಗೆ ಹೊತ್ತಿಂತ ಬನ್ನಿ, ನೋಡಿ ನಿಮ್ಮ ಶಕ್ತಿ ಎಷ್ಟೊಂದು ಉತ್ತಮವಾಗತ್ತೆ. ಓಕೆ, ಇದನ್ನ ಪೌಡರ್ ಮಾಡ್ಕೊಂಡ್ಬಿಡಲಾಮ? ಪೌಡರ್ ಆಯ್ತು, ತುಪ್ಪ ಹಾಕೊಂಡು ಹುರ್ಕೊಂಡು ಮಾಡ್ಬಿಡ್ತೀನಿ ನಾನು. ಸೊ ಈ ಕಿತ್ತಲೆ ಹಣ್ಣಿನ ಗೊಜ್ಜು ಏನು ಮಾಡ್ತಾ ಇದ್ದೀವಿ, ಇದರಿಂದ ಏನು ಉಪಯೋಗ ಇದೆ ಅಂತ ಹೇಳ್ಬಿಡಿ ಅಮ್ಮ. ಈ ಕಿತ್ತಲೆ ಹಣ್ಣಲ್ಲಿ ವಿಟಮಿನ್ ಎ ಮತ್ತು ಸಿ ಸಮೃದ್ಧವಾಗಿದೆ. ಸಿ ವಿಶೇಷವಾಗಿ ವಿಪರೀತವಾಗಿಯೇ ಜಾಸ್ತಿಯೇ ಇರತಕ್ಕಂಥ ಹಣ್ಣು ಕಿತ್ತಲೆ ಹಣ್ಣು. ಈ ಕಿತ್ತಲೆ ಹಣ್ಣಿನ ಗಿಡದಲ್ಲಿ ಕಿತ್ತಲೆ ಹಣ್ಣಿರ್ಬೋದು, ಸಿಪ್ಪೆ ಇರಬಹುದು, ಅಥವಾ ಅದರ ಎಲೆಗಳಿರಬಹುದು, ಎಲ್ಲದರಲ್ಲಿಯೂ ಕೂಡ ಒಳ್ಳೆಯ ಔಷಧೀಯ ಗುಣಗಳು ಇರುವಂಥದ್ದು. ಈ ಹಣ್ಣನ್ನು ಸೇವನೆ ಮಾಡೋದ್ರಿಂದ, ಅಂದರೆ ಈ ಕಾಲದಲ್ಲಿ ಆಗಿಂದಾಗಿ ಅದು ಬರುವಷ್ಟು ದಿವಸ ಒಂದೊಂದು ಹಣ್ಣನ್ನು ತಿಂತಾ ಬಂದಿದ್ದೇ ಆದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಜೊತೆಗೆ ಈ ಹಣ್ಣಿನ ಸೇವನೆಯಿಂದ ಆಗಿಂದಾಗೆ ಬರ್ತಕ್ಕಂತಹ ಕೆಲವು ಸಮಸ್ಯೆಗಳಿಗೆ ಒಂದು ತಡೆ ಹಾಕೋದಕ್ಕೆ ಈ ಹಣ್ಣು ನಮಗೆ ಸಹಾಯವನ್ನು ಮಾಡಿಕೊಡುತ್ತೆ. ಅಷ್ಟೇ ಅಲ್ಲ, ಜೀವಕೋಶಗಳಿಗೆಲ್ಲದಕ್ಕೂ ಕೂಡ ಶರೀರದಲ್ಲಿ ಚೈತನ್ಯವನ್ನು ತುಂಬುವಂಥದ್ದು ಈ ಹಣ್ಣು. ಹಾಗಾಗಿ ಇದರ ಅವಶ್ಯಕತೆ ಶರೀರಕ್ಕೆ ತುಂಬಾ ಇರುತ್ತೆ. ಮತ್ತು ನಾವು ಪ್ರಾಕೃತಿಕವಾಗಿ ವಿಟಮಿನ್ ಸಿಯನ್ನು ಬಳಕೆ ಮಾಡೋದ್ರಲ್ಲಿ ಒಂದು ಕಿತ್ತಲೆ ಹಣ್ಣು, ಮತ್ತೊಂದು ಬೆಟ್ಟದ ನೆಲ್ಲಿಕಾಯಿ, ಇವೆರಡೂ ಕೂಡ ತುಂಬ ಶ್ರೇಷ್ಠ ಮಟ್ಟದ್ದಾಗಿರುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧಿಯಾಗತ್ತೆ,
ಜೊತೆಗೆ ರಕ್ತ ವೃದ್ಧಿಯೂ ಆಗುತ್ತೆ. ರಕ್ತವನ್ನು ಹೆಚ್ಚಿಸುವಂತಹ ಗುಣ ಕೂಡ ಕಿತ್ತಲೆ ಹಣ್ಣಿನಲ್ಲಿದೆ. ನಾವು ದಿನನಿತ್ಯದಲ್ಲಿ ನಾವು ಶಾರೀರಿಕವಾಗಿ ನಾವು ಕೆಲವು ಕೆಲಸಗಳನ್ನು ಮಾಡುವಾಗ ತಿನ್ನುವಂತಹ ಆಹಾರ ರಕ್ತಗತವಾದರೂ ಕೂಡ ಅವೆಲ್ಲವೂ ಕೂಡ ಖರ್ಚಾಗ್ತಾ ಹೋಗುತ್ತೆ. ಅದನ್ನು ಮತ್ತೆ ಮತ್ತೆ ಪೂರೈಸಿ ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಆ ಬ್ಯಾಲೆನ್ಸ್ ಮಾಡೋದಕ್ಕೆ ಕೆಲವುಗಳ ಆಹಾರಗಳ ಅವಶ್ಯಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ಕಿತ್ತಲೆ ಹಣ್ಣು ನಮಗೆ ಅತ್ಯಂತ ಹೆಚ್ಚಿನ ಒಂದು ಸಹಾಯವನ್ನು ಮಾಡುವಂಥದ್ದು. ಹಾಗಾಗಿ ರಕ್ತ ವೃದ್ಧಿಯಾಗತ್ತೆ, ರಕ್ತ ಶುದ್ಧಿಯಾಗತ್ತೆ, ಮೂತ್ರಾಶಯವನ್ನು ಸ್ವಚ್ಛ ಮಾಡುವಂತಹ ಕೆಲಸವನ್ನು ಕೂಡ ಕಿತ್ತಲೆ ಹಣ್ಣು ಮಾಡಿಕೊಡುತ್ತೆ. ಇದು ಅತ್ಯಂತ ಹೆಚ್ಚಿನ ಒಂದು ಒಳ್ಳೆಯ ಕೆಲಸ ನಮ್ಮ ಶರೀರಕ್ಕೆ ಬೇಕಾಗುವಂಥದ್ದು. ಯಾಕೆ ಅಂದರೆ ನಾವು ಏನೇನೇನೋ ತಿಂತಾ ಇರ್ತೀವಿ ನೋಡಿ, ಮನೆಯಲ್ಲಿ ಇವಾಗಲೇ ಒಂದು ಏನೋ ಪದಾರ್ಥ ಮಾಡ್ತೀವಿ, ಈ ಪದಾರ್ಥದಲ್ಲಿ ಜಿಡ್ಡು ಇರುತ್ತೆ, ಮಸಾಲೆ ಅಂಶಗಳಿರುತ್ತೆ, ಸುಮ್ಮನೆ ಹಿಂಗೆ ಕೈಯಲ್ಲಿ ಹಿಂಗೆ ಅಂದ್ಬಿಟ್ಟು ನೀರು ಹಾಕಿ ತೊಳೆದು ನೋಡಿ ಇದು ಶುದ್ಧಿ ಆಗತ್ತಾ? ಇಲ್ಲ. ಅದಕ್ಕೆ ಬೇರೆ ಏನೋ ಡಿಟರ್ಜೆಂಟ್ ಹಾಕ್ತೀವಿ, ಮತ್ತೇನನ್ನೋ ಹಾಕ್ತೀವಿ, ಉಜ್ಜಿ ತೊಳಿತೀವಿ, ಎಷ್ಟೆಲ್ಲ ಸ್ವಚ್ಛ ಮಾಡಿದ್ಮೇಲೆ ಈ ಪಾತ್ರೆ ಮತ್ತೆ ನಮಗೆ ಉಪಯೋಗಕ್ಕೆ ಬರುತ್ತೆ. ನಾವು ಶರೀರದೊಳಗೆ ಸಿಕ್ಕಿದ್ದೆಲ್ಲ ತಿಂತಾ ಇರ್ತೀವಿ, ಜಿಡ್ಡನ್ನು ಹಾಕ್ತಾ ಇರ್ತೀವಿ, ಎಣ್ಣೆ ಪದಾರ್ಥ ಹಾಕ್ತಾ ಇರ್ತೀವಿ, ಮಸಾಲೆಗಳನ್ನು ಹಾಕ್ತಾ ಇರ್ತೀವಿ, ಇದನ್ನೆಲ್ಲ ಸ್ವಚ್ಛ ಮಾಡೋ ಕೆಲಸ ಯಾರು ಮಾಡೋದು? ಅದಕ್ಕೆ ಸಹಾಯ ಮಾಡುವಂಥದ್ದು ಹಣ್ಣುಗಳು. ನಾವು ಹಣ್ಣುಗಳನ್ನು ಸೇವನೆ ಮಾಡಿದಾಗ ಈ ಮೂತ್ರಾಶಯದಲ್ಲಿ ಹೋಗಿ ಹೋಗಿ ಎಲ್ಲ ಸೇರ್ಕೊಳ್ಳುತ್ತಲ್ಲ, ಅದನ್ನು ಸ್ವಚ್ಛಗೊಳಿಸುವಂತಹ ಕೆಲಸ ಕಿತ್ತಲೆ ಹಣ್ಣು ಮಾಡಿಕೊಡುತ್ತೆ. ಅದನ್ನು ಸಂಪೂರ್ಣವಾಗಿ ಶುದ್ಧಿ ಮಾಡಿ ವಿಸರ್ಜಿತವಾಗೋದಕ್ಕೆ, ಸಂಪೂರ್ಣವಾಗಿ ಆಚೆ ಕಳಿಸೋದಕ್ಕೆ ಸಹಾಯವನ್ನು ಮಾಡಿ ಸ್ವಚ್ಛತೆಯನ್ನು ಕಾಪಾಡುವಂತಹ ಕೆಲಸ ಕಿತ್ತಲೆ ಹಣ್ಣು ಮಾಡಿಕೊಡುತ್ತೆ. ಅಂದರೆ ಒಂದು ರೀತಿಯ ಡಿಟಾಕ್ಸ್ ಆಗುವಂಥದ್ದು. ಇಡೀ ಶರೀರವನ್ನು ಸ್ವಚ್ಛ ಮಾಡುತ್ತೆ, ಶ್ವಾಸಕೋಶವನ್ನು ಸ್ವಚ್ಛ ಮಾಡುತ್ತೆ, ಮೂತ್ರಾಶಯವನ್ನು ಸ್ವಚ್ಛ ಮಾಡುತ್ತೆ, ಹೊಟ್ಟೆಯನ್ನು ಶುದ್ಧಿಗೊಳಿಸುತ್ತೆ, ರಕ್ತವನ್ನು ಶುದ್ಧಿ ಮಾಡುತ್ತೆ. ಇವೆಲ್ಲವೂ ಕೂಡ ಬಹಳ ವಿಶೇಷವಾದ ಕೆಲಸ. ಇದು ಯಾರು ಅಷ್ಟು ಸುಲಭವಾಗಿ ಮಾಡಲಿಕ್ಕಾಗೋದಿಲ್ಲ. ಅಂತಹ ಕೆಲಸವನ್ನು ಕಿತ್ತಲೆ ಹಣ್ಣು ಮಾಡಿಕೊಡೋದ್ರಿಂದ ಕಿತ್ತಲೆ ಹಣ್ಣಿಗೆ ಒಂದು ಶ್ರೇಷ್ಠತೆ ಇರುವಂಥದ್ದು. ಹಾಗಾಗಿ ಆಹಾರದ ರೂಪದಲ್ಲಿ ನೇರವಾಗಿ ಹಣ್ಣನ್ನೇ ಸೇವನೆ ಮಾಡೋದು, ಅದರ ರಸವನ್ನು ಸೇವನೆ ಮಾಡೋದು, ಇವೆಲ್ಲವೂ ಮಾಡೋದ್ರಿಂದ ಶರೀರ ಚೊಕ್ಕಟವಾಗಿರುತ್ತೆ. ಯಾವಾಗ ಒಳಗಡೆ ಆಂತರಿಕವಾಗಿ ಶುದ್ಧಿ ಇರುತ್ತೆ, ಆರೋಗ್ಯ ತನ್ನಷ್ಟಕ್ಕೆ ತಾನೇ ಚೆನ್ನಾಗಿರೋದಕ್ಕೆ ಸಹಾಯವಾಗುತ್ತೆ. ಇವೆಲ್ಲವೂ ಚೆನ್ನಾಗಿದ್ದಾಗ ಚರ್ಮಕ್ಕೆ ಸ್ವಭಾವವೂ ಬಂದೇ ಬರುತ್ತೆ. ಕಿತ್ತಲೆ ಹಣ್ಣು ಅಂತಂದ್ರೆ ಅದು ಸೌಂದರ್ಯವರ್ಧಕ. ಹೊರಗಡೆಯಿಂದ ಹಾಕಿ ಲೇಪನ ಮಾಡಿದ್ರು ಸ್ವಚ್ಛವಾಗತ್ತೆ, ಒಳಗಡೆಗೆ ಸೇವನೆ ಮಾಡಿದ್ರು ಕೂಡ ಸ್ವಚ್ಛವಾಗತ್ತೆ. ಆಂತರಿಕವಾಗಿ ಬಾಹ್ಯವಾಗಿ ಎರಡೂ ಭಾಗದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ನಮಗೆ ಚರ್ಮಕ್ಕೆ ಮತ್ತು ಶರೀರಕ್ಕೆ ಸಂಪೂರ್ಣವಾದ ಆರೋಗ್ಯವನ್ನು ಕೊಡುವಂತಹ ಹಣ್ಣು ಅದು ಕಿತ್ತಲೆ ಹಣ್ಣು. ರಸ ಹಾಕು. ಒಗ್ಗರಣೆ ಕೊಟ್ಬಿಡ್ತೀನಮ್ಮ. ಕಿತ್ತಲೆ ಹಣ್ಣಿನ ಗೊಜ್ಜು ರೆಡಿ, ತಿನ್ನೋದೊಂದೇ ಬಾಕಿ. ತಿನ್ನಬೇಕು ಅಂದ್ರೆ ಒಂಚೂರು ತಯಾರಿ ಮಾಡ್ಕೋಬೇಕು. ಅಷ್ಟರಲ್ಲಿ ನಿಮ್ಮೆಲ್ರಿಗೂ ಒಂದು ರೀಕ್ಯಾಪ್. ಕಿತ್ತಳೆ ಹಣ್ಣಿನ ಗೊಜ್ಜು ಮಾಡುವ ವಿಧಾನ: ಪ್ಯಾನ್ಗೆ ಉದ್ದಿನ ಬೇಳೆ, ಮೆಂತೆ, ಬಿಳಿ ಎಳ್ಳು ಹಾಕಿ ಘಮ ಬರುವವರೆಗೂ ಹುರಿಯಿರಿ. ಹೊಂಬಣ್ಣ ಬಂದಾಗ ಗುಂಟೂರು ಹಾಗೂ ಬ್ಯಾಡಗಿ ಮೆಣಸಿನಕಾಯಿಯನ್ನು ಕತ್ತರಿಸಿ ಹಾಕಿ ಅದು ಗರಿ ಗರಿ ಆಗುವಂತೆ ತಾಡಿಸಿ ಒಲೆ ಆರಿಸಿ. ಈಗ ಒಣ ಕೊಬ್ಬರಿ ಸೇರಿಸಿ ಹುರಿದ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ಪ್ಯಾನಿಗೆ ತುಪ್ಪ ಹಾಕಿ ಅದು ಬಿಸಿಯಾದಾಗ ಕಿತ್ತಲೆ ಹಣ್ಣಿನ ತೊಳೆಗಳನ್ನು ಹಾಕಿ ಚೆನ್ನಾಗಿ ಬಾಡಿಸಿ ನಂತರ ಪುಡಿ ಮಾಡಿಟ್ಟುಕೊಂಡ ಮಸಾಲೆ ಪುಡಿ ಸೇರಿಸಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಸೇರಿಸಿ ಕುದಿಸಿ ಚೆನ್ನಾಗಿ ಕುದಿ ಬಂದಾಗ ಬೆಲ್ಲ ಹಾಕಿ ಮತ್ತಷ್ಟು ಕುದಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬಂದಾಗ ಒಲೆ ಆರಿಸಿ ಕಿತ್ತಲೆ ಹಣ್ಣಿನ ರಸವನ್ನು ಸೇರಿಸಿದರೆ ಗೊಜ್ಜು ರೆಡಿ. ಒಗ್ಗರಣೆ ಪಾತ್ರೆಗೆ ತುಪ್ಪ ಹಾಕಿ ಬಿಸಿ ಮಾಡಿ ಇಂಗು ಸಾಸಿವೆಯ ಒಗ್ಗರಣೆ ಮಾಡಿ ಗೊಜ್ಜಿಗೆ ಸೇರಿಸಿ ಕಿತ್ತಳೆ ಹಣ್ಣಿನ ಗೊಜ್ಜನ್ನು ಮಾಡಿ ಅನ್ನ ಮುದ್ದೆ ಚಪಾತಿಗೆ ನೆಂಚಿಕೊಂಡು ಕಂಠ ಪೂರ್ತಿ ಚಮಾಯಿಸಿ ನನಗೇನೋ ಒಳ್ಳೆ ಪರಿಮಳ ಬರ್ತಾ ಇದೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ ಅಂತ ನಂಬಿಕೆ. ಸಾರಿಮ್ಮ, ನಿಮ್ಗೆ ಹಂಗೆ ಟೇಸ್ಟ್ ಮಾಡಕ್ ಕೊಟ್ಬಿಟ್ಟೆ.
ಇದು ಆಕ್ಚುಲಿ ಇದಕ್ಕೆ ಬಿಸಿ ಬಿಸಿ ಅನ್ನ ಇರಬೇಕು, ಇದನ್ನ ಹಾಕೋಬೇಕು, ತುಪ್ಪ ಹಾಕೊಂಡು ಕಲಸ್ಕೋಬೇಕು, ಒಂದು ಉದ್ದಿನ ಹಪ್ಪಳ ಜೊತೆಲಿ ಇರ್ಬೇಕು ತಿನ್ನಕ್ಕೆ. ಏನ್ ಮಜಾ ಇರುತ್ತಮ್ಮ ಇದು, ನಾನು ಸುಮ್ನೆ ಹಂಗೆ ಕೊಟ್ಬಿಡೆ ನಿಮ್ಗೆ. ಹಂಗೆ ತಿನ್ನಕ್ಕೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೂಪರ್, ಅದ್ಭುತವಾಗಿದೆ, ಪ್ರಯೋಗ ಮಾಡಿ ನೋಡಿ ಅಮ್ಮ. ತುಂಬಾ ತುಂಬಾ ಧನ್ಯವಾದಗಳು, ಬಹಳ ಒಳ್ಳೇದನ್ನು ಹೇಳ್ಕೊಟ್ರಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ನಮ್ಮೂರ ಊಟಕ್ಕೆ ನಾನು ಬಂದಿದ್ದೀನಿ ಶೇಷಾದ್ರಿಪುರಂ ಫಸ್ಟ್ ಮೈನ್ ರೋಡ್. ಶೇಷಾದ್ರಿಪುರಮ್ಗೆ ಬಂದ ಮೇಲೆ ಫಸ್ಟ್ ಮೈನ್ ರೋಡ್ಗೆ ಬಂದು ಇಲ್ಲಿ ಲಕ್ಷ್ಮೀ ಜ್ಯೂಸ್ ಸೆಂಟರಲ್ಲಿ ಒಂದು ಜ್ಯೂಸ್ ಕುಡಿಯಲಿಲ್ಲ ಅಂದರೆ ಶೇಷಾದ್ರಿಪುರಮ್ಗೆ ಬಂದಂಗೆ ಅನ್ಸಲ್ಲ. ಹ್ಞೂ, ನಾನು ಕನಿಷ್ಠ ಅಂದರೂ ಒಂದು 40 ವರ್ಷದಿಂದ ಜ್ಯೂಸ್ ಕುಡಿತಾ ಇದ್ದೀನಿ ಇಲ್ಲಿ. ನೀವು ಕೂಡ ಶೇಷಾದ್ರಿಪುರಂ ಬಂದರೆ ಇಲ್ಲಿ ಬಂದು ಜ್ಯೂಸ್ ಕುಡಿದು. ಇವರು ಸೀಸನ್ನಲ್ಲಿ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ತಾರೆ, ಬ್ಯೂಟಿಫುಲ್ ಆಗುತ್ತೆ. ಆಮೇಲೆ ಅದೇ ಸೀಸನ್ನಲ್ಲೇ ಪೊಮಾಗ್ರನೇಟ್ ಅಂದರೆ ದಾಳಿಂಬೆ ಜ್ಯೂಸ್ ಮಾಡ್ತಾರೆ, ಸಖತ್ತಾಗಿರುತ್ತೆ. ಇನ್ನು ಇವ್ರದ್ದು ಚಾಕ್ಲೇಟ್ ಮಿಲ್ಕ್ ಶೇಕ್ ಅಂತೂ ವರ್ಲ್ಡ್ ಫೇಮಸ್ ಇನ್ ಬೆಂಗಳೂರು. ಬನ್ನಿ ಕುಡಿದ್ಬಿಡೋಣ, ಇನ್ನೇನು. ಓಕೆ, ಇದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಇದು ನೋಡಿ. ಇದು ಸ್ಟ್ರಾಬೆರಿ ಹಂಗಂಗೆ ಪೀಸ್ ಪೀಸ್ ಕೊಡ್ತಾರೆ, ಪಲ್ಪಿ ಸ್ಟ್ರಾಬೆರಿ ಅಂತ. ಓ ಮೈ ಗಾಡ್, ಓಹೋ, ಒಂದು ಏನಂದ್ರೆ ಈ ಮಿಲ್ಕ್ ಶೇಕ ಭಾಳ ಬ್ಯೂಟಿಫುಲ್ ಆಗಿದೆ. ಸಾಲದಕ್ಕೆ ಇವರು ಚೆನ್ನಾಗೆ ಸ್ಟ್ರಾಬೆರಿನ ಹೆಚ್ಚಾಕಿದ್ದಾರೆ. ಸೊ ಕುಡಿಯೋಕ್ಕೂ ಸಿಗತ್ತೆ, ತಿನ್ನೋಕ್ಕೂ ಸಿಗತ್ತೆ. ಇದು ಎಲ್ಲೂ ಸಿಗಲ್ಲ ಸರ್, ಇಲ್ಲಿ ಒಂದೇ ಕಡೆ ಸಿಗೋದು. ಸೂಪರ್. ಓಕೆ, ಇದು ಲಕ್ಷ್ಮೀ ಜ್ಯೂಸ್ ಸೆಂಟರಿನ ಹೀರೋ ಅಥವಾ ಏನು ಹೇಳಿ ವರ್ಲ್ಡ್ ಫೇಮಸ್ ಇನ್ ಬೆಂಗಳೂರು ಅಂತಾರಲ್ಲ ಹಂಗೆ ಇದು. ಚಾಕ್ಲೇಟ್ ಮಿಲ್ಕ್ ಶೇಕ್, ಇದು ಮಿಲ್ಕ್ ಶೇಕ್ ಮೇಲುಗಡೆ ಚಾಕೋ ಚಿಪ್ಸ್ ಹಾಕ್ಬಿಟ್ಟು, ಚಾಕೋ ಪೌಡ್ರ್ ಹಾಕ್ಬಿಟ್ಟು, ಆಮೇಲೆ ಚಾಕೋ ಸಿರಪ್ ಹಾಕಿ ಕೊಡ್ತಾರೆ. ಓಹೋ, ಇದು ಕೂಡ ಚಾಕ್ಲೇಟ್ ತಿನ್ನೋದು ಕುಡಿಯೋದು. ನೋಡಿ, ನನ್ನ ದೊಡ್ಡ ಮಗಳಿಗೆ ಚಾಕ್ಲೇಟ್ ಅಂದರೆ ಪ್ರಾಣ. ಅವಳು ಇದ್ದಿದ್ರೆ ಫುಲ್ ಖುಷಿಯಾಗಿ ಕುಡಿದಿರೋಳು, ಅವಳಿಲ್ಲ ಅವಳ ನೆನಪಲ್ಲಿ ನಾನು. ಸಖತ್ತಾಗಿದೆ. ಲಕ್ಷ್ಮೀ ಜ್ಯೂಸ್ ಸೆಂಟ್ರಿಗೆ ಬಂದರೆ ಡಿಫಾಲ್ಟಲ್ಲಿ ಇದನ್ನು ಕುಡಿಬೇಕು, ಬಂದವರೆಲ್ಲ ಇದನ್ನು ತೊಗೊಂಡೇ ತೊಗೊಳ್ತಾರೆ, ಅಷ್ಟು ಫೇಮಸ್ ಇದು. ವಾವ್. ಅವ್ರು ನನಗೆ ಪಲ್ಪಿ ಸ್ಟ್ರಾಬೆರಿ ಅಂತ ಕೊಟ್ರಲ್ವಾ, ಇದು ಪಲ್ಪಿ ಚಾಕ್ಲೇಟು. ಸೀರಿಯಸ್ಲಿ, ಎಷ್ಟು ಚಾಕ್ಲೇಟ್ ಇದೆ ಅಂದರೆ ಒಂದು ಪೌಡ್ರ್ ಹಾಕಿದ್ದಾರೆ. ಸಿರಪ್ ಇದೆ, ಐಸ್ ಕ್ರೀಮ್ ಇದೆ, ಚಾಕೋ ಚಿಪ್ಸ್ ಇದೆ, ಬರೀ ಚಾಕ್ಲೇಟ್. ಸಖತ್ತಾಗಿದೆ. ಸೂಪರ್. ಇದು ಪೊಮಾಗ್ರನೇಟ್ ಜ್ಯೂಸ್ ಅಂದರೆ ದಾಳಿಂಬ್ರೆ ಜ್ಯೂಸ್, ಸೂಪರ್ ಆಗಿರುತ್ತಿಲ್ಲಿ. ಸ್ವರ್ಗ, ಸೀರಿಯಸ್ಲಿ ಹೇಳ್ತೀನಿ, ಶೇಷಾದ್ರಿಪುರಮ್ಗೆ ಬಂದಾಗ ಈ ಲಕ್ಷ್ಮೀ ಜ್ಯೂಸ್ ಸೆಂಟ್ರಿಗೆ ಬಂದು ಜ್ಯೂಸ್ ಕುಡಿದೇ ಇದ್ರೆ ಶೇಷಾದ್ರಿಪುರಮ್ಗೆ ಬಂದು ವೇಸ್ಟ್ ಬಿಲೀವ್. ನಮಗೆ ಖುಷಿಯಾಗೋದೇನು ಅಂದರೆ ಸ್ವೀಟ್ ಇದೆಯಲ್ಲ, ಎಲ್ಲದಕ್ಕೂ ಭಾಳ ಹದವಾಗಿದೆ. ತೀರಾ ಓವರ್ ಸ್ವೀಟ್ ಅನ್ಸೋದಾಗಲಿ ಅಥವಾ ಒರಿಜಿನಲ್ ಹಣ್ಣು ಇರುತ್ತಲ್ಲ ಅದರ ಟೇಸ್ಟನ್ನು ಮೀರಿಸೋ ಅಷ್ಟು ಸ್ವೀಟ್ನೆಸ್ ಬರಬಾರ್ದು, ಆವಾಗಲೇ ಅದು ಮಜಾ, ಆ ಫ್ಲೇವರ್ಸ್ ಎಲ್ಲ ಚೆನ್ನಾಗಿ ಸಿಗಬೇಕು. ಆ ಥರ ಇಲ್ಲಿ ಪೊಮಾಗ್ರನೇಟ್ ಫ್ಲೇವರ್ಸ್ ಬ್ಯೂಟಿಫುಲ್ ಆಗಿ ಸಿಗ್ತವೆ. ಲವ್ಲಿ.
ಸೀರಿಯಸ್ಲಿ ನೀವು ಇದು ಕುಡಿದಿದ್ದರೆ ಯು ಆರ್ ರಿಯಲಿ ಮಿಸ್ಸಿಂಗ್ ಸಮಥಿಂಗ್. ಸೂಪರ್ ಓಕೆ. ಇದು ಪಲ್ಪಿ ಲೀಚಿ. ಪಲ್ಪಿ ಅಂತ ಯಾಕೆ ಕರೀತಾರೆ ಅಂದ್ರೆ ಆ ಲೀಚಿ ಹಣ್ಣಿರುತ್ತಲ್ಲ ಅದನ್ನ ಹಂಗೆ ಕಟ್ ಮಾಡಾಕ್ತಾರೆ. ಆವಾಗಲೇ ಸ್ಟ್ರಾಬೆರಿ ತಿಂದೆ, ಅದು ಕೂಡ ಕಟ್ ಮಾಡಿ ಹಾಕಿದ್ರು. ಇಲ್ಲೂ ಕೂಡ ಲೀಚಿ ಹಣ್ಣು ನೋಡಿ. ಇವಾಗ ಸೀಸನ್ ಇಲ್ಲ, ಆದ್ರೂ ಎಲ್ಲೋ ಹುಡುಕಿ ತಂದು ಮಾಡ್ತಾರೆ. ಸ್ವರ್ಗ. ಲೀಚಿ ಇಷ್ಟಪಡೋರು ಇಲ್ಲಿ ಬಂದು ಕುಡಿಲೇಬೇಕು. ಸಮೃದ್ಧವಾಗಿದೆ ನೋಡಿ ಲೀಚಿ ಹಣ್ಣು. ಸೂಪರ್. ನನ್ನ ಮಾತು ಕೇಳಿ, ನೀವು ಶೇಷಾದ್ರಿಪುರಂ ಬಂದ್ರೆ ಫಸ್ಟ್ ಮೇನ್ ರೋಡಲ್ಲೇ ಇದೆ ಲಕ್ಷ್ಮೀ ಜ್ಯೂಸ್ ಸೆಂಟರ್ ಅಂತ. ಇಡೀ ಶೇಷಾದ್ರಿಪುರಂಗೆ ವರ್ಲ್ಡ್ ಫೇಮಸ್. ಕೇಳಿ ಸುಮ್ಮನೆ ಯಾರನ್ನಾದ್ರೂ ರಸ್ತೆನಲ್ಲಿ ಯಾವ್ದಾದ್ರು ಅಂಗಡಿಲಿ ಕೇಳಿ, ಅವರೇ ಡೈರೆಕ್ಟ್ ಮಾಡಿದ್ರು ಹಿಂಗೋಬಡಿ ಹಿಂಗೋಬಡಿ ಅಲ್ಲಿ ಸಿಗತ್ತೆ ಅಂತ. ಇಲ್ಲಿಗೆ ಬಂದು ನಾನಿವತ್ತು ತೋರಿಸಿದ್ದೀನಲ್ಲ, ಆ ಎಲ್ಲ ಮಿಲ್ಕ್ ಶೇಕು ಫ್ರೂಟ್ ಜ್ಯೂಸು ಟೇಸ್ಟ್ ಮಾಡಿ. ಆ ಲೀಚಿ ಹಣ್ಣು ತಿನ್ನಕ್ಕೆ ಮಜಾ. ನಾನು ಹೇಳಿದ್ನಲ್ಲ ಹಣ್ಣಿನ ಫ್ಲೇವರ್ಸ್ ಇದೆಯಲ್ಲ, ಅದನ್ನು ಮೀರಿಸುವಷ್ಟು ಸಕ್ಕರೆ ಹಾಕಿಲ್ಲ, ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಸೂಪರ್. ನನ್ನ ಜೊತೆ ಇದ್ದಾರೆ ಲಕ್ಷ್ಮೀ ಜ್ಯೂಸ್ ಸೆಂಟರ್ನ ಮಾಲೀಕರಾದಂಥ ಪಾರ್ಟ್ನರ್ಸ್ ಆದಂಥ ಶ್ರೀನಿವಾಸ್ ಪಡಿಯಾರ್ ಅವರು ಮತ್ತು ಗುರುದತ್ ಶನಾಯ್ ಅವರು. ಇವರು 40 ವರ್ಷದಿಂದ 44 ವರ್ಷದಿಂದ ಇದೇ ರೀತಿ ಜ್ಯೂಸ್ನ ಇದೇ ಫ್ಲೇವರ್ಸಲ್ಲಿ ಇಷ್ಟೇ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಒಂದು ಚೂರು ವ್ಯತ್ಯಾಸ ಆಗಿಲ್ಲ. ಏನು ನೋಡೋಕ್ಕೆ ಸುತ್ತಮುತ್ತ ಎಲ್ಲ ವ್ಯತ್ಯಾಸ ಆಗಿರ್ಬೋದು, ಇವ್ರು ಮಾತ್ರ ಹಂಗೇ ಇದ್ದಾರೆ. ಸ್ವಲ್ಪ ವಯಸ್ಸಾಗಿದೆ ಅಷ್ಟೇ. ಏನಿವೆ, ಭಾಳ ಖುಷಿ ಆಯಿತು ಸರ್. ಬೊಂಬಾಟ್ ಭೋಜನದ ಪರವಾಗಿ ನಿಮಗೆ ಒಂದು ಟೋಕನ್ ಆಫ್ ಅಪ್ರಿಸಿಯೇಷನ್ನು ದಯವಿಟ್ಟಿದ್ದೀನಿ ಎಲ್ಲರೂ ನೇತಾಕಿ. ಓಕೆ, ಇದನ್ನು ನೋಡಿದಾಗೆಲ್ಲ ಬೊಂಬಾಟ್ ಭೋಜನ ನೆನೆಸ್ಕೊಳ್ಳಿ, ಸಿಹಿ ಕೈ ಚಂದ್ರು ನೆನೆಸ್ಕೊಳ್ಳಿ. ಶುರು ಮಾಡೋಣ ನಮ್ಮ ಕಾರ್ಯಕ್ರಮದ ಮುಂದಿನ ಭಾಗ ರಸಪಾಕ. ರಸಪಾಕದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮದ ಅಭಿಮಾನಿಯೊಬ್ಬರು ಬಂದಿದ್ದಾರೆ. ಇವರು ದೂರದ ಪಂಜಾಬಲ್ಲಿದ್ದಾರೆ. ಆ್ಯಕ್ಚುಲಿ ಇವ್ರ ಮನೆಯವರು ನಮ್ಮ ಭಾರತದ ಆರ್ಮಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಇಂಡಿಯನ್ ಆರ್ಮಿನಲ್ಲಿ. ಸೊ ಅವರು ನಮ್ಮ ಕಾರ್ಯಕ್ರಮವನ್ನು ನೋಡಿ ಭಾಳ ಇಷ್ಟಪಟ್ಟು ನಾನು ಬೆಂಗಳೂರಿಗೆ ಬರ್ತಾಯಿದ್ದೀನಿ, ನಿಮ್ಮ ಕಾರ್ಯಕ್ರಮದಲ್ಲಿ ಒಂದು ಅವಕಾಶ ಮಾಡಿಕೊಡಿ ಅಂತ ಪತ್ರ ಬರೆದಿದ್ರು. ಲೇಡೀಸ್ ಅಂಡ್ ಜೆಂಟಲ್ಮನ್, ಪ್ಲೀಸ್ ವೆಲ್ಕಮ್ ವಿಭಾ ಸಚಿನ್ ಕಶ್ಯಪ್. ನಮಸ್ಕಾರ. ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ. ಈಗ ನಿಮ್ಮ ಯಜಮಾನರಲ್ಲಿಲ್ಲ, ನೀವಿದ್ದೀರಾ, ಹಾಗಾಗಿ ನಾವು ನಿಮ್ಗೆ ಸೆಲ್ಯೂಟ್ ಹೊಡಿತೀನಿ, ಅವ್ರಿಗೆ ತಲುಪಿಸ್ಬಿಡಿ ಅದನ್ನ. ಓಕೆ, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸೋ ಮಚ್. ಅಂಡ್ ನೀವುಗಳು ಕರ್ನಾಟಕ ಅನ್ಬಿಟ್ಟು ಎಲ್ಲೆಲ್ಲೋ ಬೇರೆ ಬೇರೆ ಊರುಗಳಲ್ಲಿ ಹೋಗಿ ಅಲ್ಲಿ ಜೀವನ ಮಾಡಿಕೊಂಡು ಅಲ್ಲಿ ಭಾರತ ಮಾತೆ ಸೇವೆ ಮಾಡ್ತಿದ್ರಲ್ಲ, ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದಗಳು. ಸೊ ವೆಲ್ಕಮ್ ಟು ಬೊಂಬಾಟ್ ಭೋಜನ. ಥ್ಯಾಂಕ್ ಯು ಸೋ ಮಚ್. ನಮ್ಮ ಕಾರ್ಯಕ್ರಮವನ್ನು ರೆಗ್ಯುಲರ್ ಆಗಿ ನೋಡ್ತೀನಿ, ದಯವಿಟ್ಟು ಒಂದು ಅವಕಾಶ ಮಾಡಿ ಅಂತ ಪತ್ರ ಬರೆದಿದ್ರಿ, ಇವತ್ತು ನಿಮ್ಮನ್ನ ಬರಮಾಡ್ಕೊಂಡಿದ್ದೀನಿ. ಸೊ ನೀವು ನನಗೇನು ಅಡುಗೆ ಮಾಡಿಕೊಡ್ತೀರಾ? ಸರ್, ಇವತ್ತು ನಾನು ಮಿಲ್ಲೆಟ್ ಟೊಮ್ಯಾಟೊ ಪುಲಾವ್ ಮಾಡ್ಕೊಡ್ತಾ ಇದ್ದೀನಿ. ಮಿಲ್ಲೆಟ್ ಟೊಮ್ಯಾಟೊ ಪುಲಾವ್? ಎಸ್ ಸರ್. ಓಕೆ, ಯಾವ ಮಿಲ್ಲೆಟ್ ಯೂಸ್ ಮಾಡ್ತಿದ್ದೀರಾ? ಸರ್, ನವಣೆ, ಫಾಕ್ಸ್ಟೈಲ್ ಮಿಲ್ಲೆಟ್ ಯೂಸ್ ಮಾಡ್ತಾ ಇದ್ದೀನಿ. ನವಣೆ, ನವಣೆ ಪುಲಾವ್? ಹೌದು ಸರ್. ಚೆನ್ನಾಗಿರುತ್ತೆ. ಏನೇನು ಬೇಕು ಅದಕ್ಕೆ ಹೇಳ್ತೀರಾ? ಎಸ್ ಸರ್. ಸರ್, ಇದಕ್ಕೆ 1 ಕಪ್ ನವಣೆ ಮಿಲ್ಲೆಟ್ ಬೇಕು, ಬಟಾಣಿ, ದೊಡ್ಡ ಮೆಣಸಿನ್ಕಾಯಿ, ಟೊಮ್ಯಾಟೊ, ಹಸಿ ಮೆಣಸಿನ್ಕಾಯಿ, ಕ್ಯಾರೆಟ್, ಈರುಳ್ಳಿ ಅದನ್ನ ಸ್ಲೈಸಸ್ ಆಗಿ ಮಾಡಿದ್ರಾಯ್ತು, ಜೀರಾ ಪೌಡರ್, ಅರಿಶಿನ, ಕಸೂರಿ ಮೇತಿ, ಅಚ್ಚಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಾಸಿವೆ ಎಣ್ಣೆ, ನಿಂಬೆ ಹಣ್ಣು, ಚಕ್ಕೆ, ಗರಂ ಮಸಾಲ, ಮ್ಯಾಗಿ ಮಸಾಲ, ಮ್ಯಾಗಿ ಮಸಾಲ, ಲವಂಗ, ಏಲಕ್ಕಿ, ಸ್ವಲ್ಪ ಬೇ ಲೀವ್ಸ್, ಜೀರಿಗೆ ಮತ್ತೆ ಧನಿಯಾ ಪೌಡರ್, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನವಣೆ ಟೊಮೆಟೊ ಪಲಾವ್ ಮಾಡೋದು ಹೇಗೆ ಅಂತ ಇವ್ರು ಹೇಳ್ಕೊಡ್ತಾರೆ, ನಾವು ಕಲ್ತ್ಕೊಂಡ್ಬಿಡೋಣ. ಬನ್ನಿ ಈ ಕಡೆ. ಈಗ ನೀವು ಪಲಾವ್ ಮಾಡಬೇಕು, ನಾನು ನಿಮ್ಮ ಅಸಿಸ್ಟೆಂಟು. ಓಕೆ ಓಕೆ, ಫಸ್ಟ್ ಏನ್ ಮಾಡಬೇಕು ಸರ್? ಫಸ್ಟ್ ನಾವು ನವಣೆನ ನೆನೆಸ್ಕೊಳ್ಳೋಣ, ಅದು 10 ನಿಮಿಷ ನೆನಿಬೇಕು. ಓಕೆ, ಹಾಕ್ಲಾ ಇದನ್ನು. ಹಾ ಸರ್.
ಇದು ನೆನೆಯುವಷ್ಟರಲ್ಲಿ ನೆನೆಯುವಷ್ಟರಲ್ಲಿ ನಾವು ಟೊಮ್ಯಾಟೊ ಪೇಸ್ಟ್ ಮಾಡ್ಕೊಳ್ಳೋಣ ಸರ್. ಓಕೆ, ಇದು ನಮ್ಮ ಕೆಲಸ. ಇಷ್ಟು ಹಾಕ್ಲಾ? ಹಾ ಸರ್. टोमेटो पलाव खारे ना हसी मेणिनकाय हाक्ता फर्स्ट ससवे एणे ना टी स्पून ससवे एणे तकनी ಸಾಸಿವೆ ಎಣ್ಣೆದೆ ಒಂದು ಸ್ಪೆಷಲ್ ಘಮ ಬರುತ್ತೆ. ಹೌದು, ಪಲಾವ್ಗೆ ಆಡ್ ಆಗುತ್ತೆ. ಅದು ಆಡ್ ಆಗುತ್ತೆ. ಕೆಲವರಿಗೆ ಘಮ ಇಷ್ಟ ಆಗಲ್ಲ ಸರ್, ಅವಾಗ ಸ್ವಲ್ಪ ಉಪ್ಪಿನ ಚಿಟಿಕೆ ಹಾಕಿದ್ರೆ ಆ ವಾಸನೆ ಬರಲ್ಲ. ಓಹೋ, ಹೌದಾ? ಹೌದು, ಬೆಂಗಾಲಿಗಳಿಗೆ ಇದು ಬಹಳ ಫೇವರೇಟ್ ಎಣ್ಣೆ. ಹೌದು, ಎಣ್ಣೆ ವಂಡರ್ಫುಲ್. ಎಸ್, ತುಪ್ಪ ಸಿಗುತ್ತೆ. ತುಪ್ಪ ಬೇಕಾ? ಎಸ್. ಅಕ್ಕ ಸಾಕು ಸರ್. ಈಗ ಜೀರಿಗೆ ಹಾಕೋಬೇಕು. ಎಷ್ಟು ಹಾಕಬೇಕು? ನಾನು 1/2 ಸ್ಪೂನ್ ಹಾಕ್ತೀನಿ. ಕಸೂರಿ ಮೇಥಿ, ಅರಿಶಿನ. ನೀವು ಇದನ್ನ ಎಲ್ಲಿ ಕಲ್ತ್ಕೊಂಡ್ರಿ ಸರ್? ಇದು ಮುಂಚೆ ನಾನು ಬಾಸ್ಮತಿ ಅನ್ನದಲ್ಲಿ ಟೊಮ್ಯಾಟೊ ಪುಲಾವ್ ಮಾಡ್ತಿದ್ದೆ. ಆಮೇಲೆ ಡಯಟ್ ಕಾನ್ಶಿಯಸ್ನೆಸ್ ಗೆ ಮಿಲೆಟ್ ಅಲ್ಲಿ ಒಮ್ಮೆ ಟ್ರೈ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಬಂತು. ಓ, ವೆರಿ ಗುಡ್. ಹಾ ಸರ್, ಈಗ ಬೇ ಲೀಫ್ ಎಷ್ಟು ಹಾಕೋಣ? 3. पंजाब पंजाब जलंधर पोस्टिंग जलंधर अल्ले कोर्स रजक बंदी ಅಂದ್ರೆ ಅಲ್ಲಿ ಬೇರೆ ಬೇರೆ ಕಡೆಗೆ ಪೋಸ್ಟಿಂಗ್ ಆಗ್ತಾರತ್ತ ಅವರು? ಆಗ್ತಾ ಇರುತ್ತೆ ಸರ್. 3 ವರ್ಷ ಫೀಲ್ಡ್ ಗೆ ಹಾಕ್ತಾರೆ, 3 ವರ್ಷ ಪೀಸ್ ಗೆ ಹಾಕ್ತಾರೆ. ಸೊ ಕರೆಂಟ್ಲಿ ಹಿ ಇಸ್ ಇನ್ ಹಿಸ್ ಪೀಸ್ ಪೋಸ್ಟಿಂಗ್. ಓಹೋ, ಓಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸರ್, ಸ್ವಲ್ಪ ಈ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬಹುದು. ಸರಿ, ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಸೊ ಪ್ಯೂರಿ ಹಾಕೋಬಹುದು ನಾವೀಗ. ಈ ಪ್ಯೂರಿನಲ್ಲಿ ಇರೋ ನೀರಿನ ಅಂಶ ಕಮ್ಮಿ ಆಗೋವರೆಗೂ ಬಾಡಿಸ್ಕೋಬೇಕು ಸರ್. ಸ್ವಲ್ಪ ಹೈ ಮಾಡ್ಕೋತೀನಿ ನಾನು ಈಗ. ಓಕೆ, ಓಕೆ. ಸ್ವಲ್ಪ ಗಟ್ಟಿ ಆಗಬೇಕು ಅದು. ಹೌದು, ಗಟ್ಟಿ ಆಗಬೇಕು. ಸ್ವಲ್ಪ ಪೇಸ್ಟ್ ತರ ಆಗಬೇಕು. ನೀವು ಎಣ್ಣೆ ಬಿಟ್ಕೊಳ್ಳೋದು. ಹೌದು, ಹೌದು. ಆಗಿದೆ ಅಲ್ವಾ ಇದು? ಆಗಿದೆ ಸರ್. ತರಕಾರಿ ಹಾಕೋಬಹುದು ಈಗ. ಹಾ, ಕಾಯಿ ಹಾಕ್ಲಾ? ಹಾ, ತರಕಾರಿ ಹಾಕ್ಲಾ? ಹಾ ಸರ್. ಇನ್ನು ಕ್ಯಾಪ್ಸಿಕಂ ಹಾಕ್ಬೇಕು ಸರ್. ಸರ್, ಇವಾಗ ನಾವು ಮಸಾಲೆ ಹಾಕೊಳ್ಳೋಕೆ ಶುರು ಮಾಡಬಹುದು. ಅಚ್ಚಕಾರದ ಪುಡಿ ಕೊಡಿ ಅಲ್ಲಿ. ಸೊ 1 ಟೀಸ್ಪೂನ್ ಹಾಕಿದ್ದೀನಿ. ಜೀರಿಗೆ ಪೌಡರ್ 1 ಸ್ಪೂನ್. ಗರಂ ಮಸಾಲಾ, ಗರಂ ಮಸಾಲಾ 1/2 ಸ್ಪೂನ್. ಧನಿಯಾ, ಧನಿಯಾ 1. ಟೇಸ್ಟ್ ಮೇಕರ್ ಸರ್. ತರಕಾರಿ ಎಲ್ಲ ಚೆನ್ನಾಗಿ ಬಾಡಿದೆ. ಈಗ ನಾವು ನೆನೆಸಿಟ್ಟಿದ ಮಿಲೆಟ್ ಹಾಕೋಬಹುದು. ನೀರ್ ಹಾಕಿ 1 ಕಪ್ಗೆ 2 ಕಪ್ ನೀರು ತುಂಬಬೇಕು. ಟೊಮ್ಯಾಟೊನಲ್ಲೂ ನೀರಿನ ಅಂಶ ಇತ್ತಲ್ವಾ? ಹೌದು ಸರ್. Wow, look at that. Taste maker alu swalpa uppi irutte, hagaagi nan bari 1 spoon hakidini. Nimbe hannin rasa. Good.
ಕುದಿ ಬಂದ್ಮೇಲೆ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಸಾಕು, ಒಂದು ವಿಸಿಲ್ ಕೂಗಿಸಿ ಅದ ಪೂರ್ತಿಯಾಗಿ ಆರ್ಬೇಕು. ಓಕೆ, ಅದು ಕೂಲ್ ಆಗಿದೆ ಅನ್ಸುತ್ತೆ ನೋಡಿ. ಓಕೆ, ಓಪನ್ ಮಾಡಿ. ಆಗಿದೆಯಾ? ವಂಡರ್ಫುಲ್. ತಿನ್ನೋದೊಂದೇ ಬಾಕಿ, ತಿನ್ಬೇಕು ಅಂದ್ರೆ ಒಂಚೂರು ತಯಾರಿ ಮಾಡ್ಕೋಬೇಕು. ಅಷ್ಟರಲ್ಲಿ ನಿಮ್ಮೆಲ್ರಿಗೂ ಒಂದು ರೀಕ್ಯಾಪ್. ಮಿಲೆಟ್ ಟೊಮೆಟೊ ಪಲಾವ್ ಮಾಡುವ ವಿಧಾನ: ಒಂದು ಬೌಲ್ಗೆ ನವಣೆ ಹಾಕಿ ತೊಳೆದು ಅದು ಮುಳುಗುವಷ್ಟು ನೀರನ್ನು ಸೇರಿಸಿ 10 ನಿಮಿಷ ನೆನೆಯಲು ಇಡಿ. ಮಿಕ್ಸಿ ಜಾರಿಗೆ ಟೊಮೆಟೊ, ಏಲಕ್ಕಿ, ಲವಂಗ, ಚಕ್ಕೆ, ಹಸಿಮೆಣಸಿನಕಾಯಿ ಹಾಕಿ ನುಣ್ಣಗೆ ರುಬ್ಬಿಡಿ. ಕುಕ್ಕರ್ಗೆ ಸಾಸಿವೆ ಎಣ್ಣೆ ಹಾಗೂ ತುಪ್ಪ ಸೇರಿಸಿ ಅದು ಬಿಸಿಯಾದಾಗ ಜೀರಿಗೆ, ಕಸೂರಿ ಮೇತಿ, ಅರಿಶಿನ ಹಾಕಿ ನಂತರ ಪಲಾವೆಲೆ ಹಾಗೂ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹುರಿಯಿರಿ. ಅದಕ್ಕೆ ರುಬ್ಬಿಟ್ಟ ಮಸಾಲೆಯ ಮಿಶ್ರಣ ಹಾಕಿ ನೀರಿನಾಂಶ ಹೋಗಿ ಗಟ್ಟಿ ಆಗುವವರೆಗೂ ಬಾಡಿಸಿ. ನಂತರ ಸಣ್ಣಗೆ ಹೆಚ್ಚಿದ ಮಿಶ್ರ ತರಕಾರಿಗಳನ್ನು ಸೇರಿಸಿ ನಂತರ ಅಚ್ಚಮೆಣಸಿನ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲಾ ಪುಡಿ, ಧನಿಯಾ ಪುಡಿ, ಟೇಸ್ಟ್ ಮೇಕರ್ ಪುಡಿ ಹಾಕಿ ಮಿಕ್ಸ್ ಮಾಡಿ. ಈಗ 10 ನಿಮಿಷ ನೆನೆಸಿಟ್ಟ ನವಣೆ ಹಾಗೂ ನವಣೆ ಅಳತೆಯ 2 ಅಳತೆಯಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣಿನ ರಸ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿ. ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 1 ವಿಸಿಲ್ ಕೂಗಿಸಿ ಆರಿಸಿ. ದೇಹ ಮನಸ್ಸಿಗೆ ಆರೋಗ್ಯ ನೀಡುವ ಮಿಲೆಟ್ ಟೊಮೆಟೊ ಪಲಾವ್ ಅನ್ನು ಪ್ರೀತಿಯ ಪರಿವಾರದೊಡನೆ ಹೊಟ್ಟೆ ತುಂಬಾ ಉಂಡು ಉಲ್ಲಾಸದಿಂದಿರಿ. ಥ್ಯಾಂಕ್ ಯು ಸೋ ಮಚ್. ವಾವ್, ಸೀರಿಯಸ್ಲಿ ಭಾಳ ಲೈಟಾಗೆ ಆ ಸಾಸಿವೆ ಎಣ್ಣೆ ಫ್ಲೇವರ್ ಸಿಗುತ್ತೆ. ಅದು ಈ ಇಡೀ ಪಲಾವಿನ ಒಂದು ಟೇಸ್ಟ್ನ ಸಖತ್ತಾಗಿ ಎನ್ಹ್ಯಾನ್ಸ್ ಮಾಡಿದೆ, ಜಾಸ್ತಿ ಮಾಡಿದೆ. ಉಪ್ಪು, ಖಾರ ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಿದೆ. Thank you so much. Very nice. Thank you. Getting such compliments from you means a lot to me. Thank you. I should thank you. Pleasure, sir. ನಮ್ ಫ್ಯಾಮಿಲಿ ಅವರೆಲ್ಲ ನಿಮ್ ದೊಡ್ಡ ಫ್ಯಾನ್, ಅದ್ರಲ್ಲೂ ನಮ್ಮ ಅತ್ತೆ ತುಂಬಾ ದೊಡ್ಡ ಫ್ಯಾನ್ ನಿಮ್ದು. ಸೊ ಅವ್ರು ನಾನು ಪಂಜಾಬ್ ಅಲ್ಲಿ ಇದ್ರು ಕೂಡ ಅಲ್ಲಿ ರೆಸಿಪೀಸ್ ನಿಮ್ದೆಲ್ಲ ವಿಡಿಯೋಸ್ ಕಳಿಸಿ ನನಗೆ ಐಡಿಯಾಸ್ ಕೊಡ್ತಾ ಇರ್ತಾರೆ. ಸೊ ದಟ್ಸ್ ಹೌ ಇಡೀ ಫ್ಯಾಮಿಲಿ ಅವರೇ ವಿ ವರ್ ಸೋ ಎಕ್ಸೈಟೆಡ್ ನಾ ಈ ತರ ಬಂದ್ಬಿಟ್ಟು ಇಲ್ಲಿ ಕುಕಿಂಗ್ ಮಾಡಬಹುದು ಅಂತ ತಿಳ್ಕೊಂಡಾಗ. ಸೋ ನೈಸ್. ನವಣೆನಲ್ಲಿ ಅದ್ಭುತವಾದಂತ ಟೊಮೆಟೊ ಬಾತ್ ಸೂಪರ್ ಆಗಿದೆ, ಸೂಪರ್. ವಿದ್ಯಾ ಅವರೇ ತುಂಬಾ ತುಂಬಾ ಧನ್ಯವಾದಗಳು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ನಿಮ್ಮಿಂದ ನಾನು ಒಂದು ಹೊಸ ಅಡುಗೆ ಕಲ್ತ್ಕೊಂಡೆ. ನಿಮ್ಮ ಯಜಮಾನರಿಗೆ ಮತ್ತೊಮ್ಮೆ ಬೊಂಬಾಟ್ ಭೋಜನ ತಂಡದ ವತಿಯಿಂದ ಒಂದು ಸಲ್ಯೂಟು. ವಿ ಆರ್ ಸೋ ಒಬ್ಲೈಜ್ಡ್, ಸೋ ಆನರ್ಡ್, ಸೋ ಪ್ರಿವಿಲೇಜ್ಡ್ ನೀವು ಬಂದಿದ್ದು. ನಿಮಗೆ ಶ್ರೀಕೃಷ್ಣ ಜಿ ವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್, SSP ಇಂಗ್ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್, ಬೊಂಬಾಟ್ ಭೋಜನದ ಒಂದು ಪುಸ್ತಕ ನಿಮಗಾಗಿ. ಎಲ್ಲ ಪ್ರಯೋಗ ಮಾಡಿ ಮತ್ತೆ ನಿಮ್ ಸ್ನೇಹಿತರಲ್ಲಿ ಬೇರೆ ಬೇರೆ ಊರಿಂದ ಬಂದಿರೋರು ಅವ್ರ ಮೇಲೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಹೆಂಗಿತ್ತು ಅಂತ ಫೀಡ್ಬ್ಯಾಕ್ ತಿಳಿಸಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸೋ ಮಚ್ ಸರ್. ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಕುಟುಂಬದವರೆಲ್ಲ ದೊಡ್ಡ ಫ್ಯಾನ್ ನಿಮ್ಗಾಗಿ. ಅದರಲ್ಲಿ ನಮ್ಮ ಅತ್ತೆ ಸ್ವಲ್ಪ ಜಾಸ್ತಿನೇ ಅಭಿಮಾನ ಅವ್ರಿಗೆ ನೀವಂದ್ರೆ. ಅದಕ್ಕೆ ನಾನು ಇಲ್ಲಿ ಬರ್ತೀನಿ ಅಂತ ಹೇಳಿ ನಿಮ್ಗೋಸ್ಕರ ಅವರು ಅವರೇಕಾಳಿನ ನುಚ್ಚುನುಂಡೆ ಮಾಡ್ಕೊಟ್ಟಿದ್ದಾರೆ. ವಾವ್, ನುಚ್ಚುನುಂಡೆ ಬಹಳ ಇಷ್ಟ. ಅದರಲ್ಲೂ ಅವರೇಕಾಳದು. ವಾವ್ ಸರ್, ನಾನು ಆಕ್ಚುಲಿ ಫಸ್ಟ್ ಟೈಮ್ ಅವರೇಕಾಳು ನುಚ್ಚುನುಂಡೆ ತಿಂತಾರೆ. ನಮ್ಮ ಫ್ಯಾಮಿಲಿನಲ್ಲೇ ಅವರು ಅವರೇಕಾಳು ಸ್ಪೆಷಲಿಸ್ಟ್, ಎಲ್ಲ ಐಟಮ್ಸ್ ಮಾಡ್ತಾರೆ ಅವರೇಕಾಳಲ್ಲಿ. ನಂಗೇನು ಎಷ್ಟು ಕೊಡಿ ಡಬ್ಬ, ಆಮೇಲೆ ಖಾಲಿ ಮಾಡ್ಕೊಡ್ತೀನಿ. ಓ ಮೈ ಗಾಡ್, ಸಕ್ಕದಾಗಿದೆ, ಸೂಪರ್. ನಿಮ್ಮ ಅತ್ತೆಗೆ ದಯವಿಟ್ಟು ನನ್ನ ಥ್ಯಾಂಕ್ಸ್ ಹೇಳಿ. ಒಂದು ಅವ್ರು ನನ್ನ ಫ್ಯಾನ್ ಅಂತ ಹೇಳಿದ್ರಿ, ಅದಕ್ಕೆ ಥ್ಯಾಂಕ್ಸು. ಎಣ್ಣೆ ನನಗೋಸ್ಕರ ಮಾಡಿ ಕಳಿಸಿದ್ದಾರೆ ಅವರು. ನಿಮ್ ತರ ಒಂದು ಒಂದ್ ದಿವಸ ಬಂದು ತುಂಬಾ ಖುಷಿಯಾಗಿ ಬರ್ತಾರೆ ಅವರು. ಥ್ಯಾಂಕ್ ಯು, ಥ್ಯಾಂಕ್ ಯು. ನಳಪಾಕದಲ್ಲಿ ಇವತ್ತೊಂದು ಸ್ಪೆಷಲ್ ದಾಲ್ ಮಾಡೋದನ್ನ ಹೇಳ್ಕೊಡ್ತಾ ಇದೀನಿ. ಇದು ರೆಸ್ಟೋರೆಂಟ್ ಸ್ಟೈಲ್ ದಾಲ್ ಫ್ರೈ. ಇದಕ್ಕೆ ನಾನು ಇಟ್ಟಿರೋ ಹೆಸರೇನ್ ಗೊತ್ತಾ? ದಾವತ್ ದಾಲ್ ಫ್ರೈ, ರೆಸ್ಟೋರೆಂಟ್ ಶೈಲಿ. ಓಕೆ, ದಾವತ್ ದಾಲ್ ಫ್ರೈಗೆ ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ತೊಗರಿ ಬೇಳೆ
ಒಂದೂವರೆ ಕಪ್ ಅಷ್ಟು ತೊಗರಿ ಬೇಳೆಯನ್ನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಅರ್ಧ ಕಪ್ ಅಷ್ಟು ಹೆಸರು ಬೇಳೆಯನ್ನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಒಂದು ಈರುಳ್ಳಿ, ಒಂದು 4-5 ಹಸಿಮೆಣಸಿನಕಾಯಿ, 1 inch ಹಸಿ ಶುಂಠಿ, 1-7 ಬೆಳ್ಳುಳ್ಳಿ ಎಸಳು, ಒಂದು ಸ್ವಲ್ಪ ಜೀರಿಗೆ, ಅರಿಶಿನ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ತುಪ್ಪ ಒಂದು ಸ್ವಲ್ಪ, ಎಣ್ಣೆ ಒಂದು ಸ್ವಲ್ಪ. ಈಗ ದಾವತ್ ದಾಲ್ ಫ್ರೈ ಮಾಡೋಕ್ಕೆ ಶುರು ಮಾಡೋಣ. ಬೇಳೆನ ಬೇಕಿಡಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಸ್ವಲ್ಪ ಕಾಯಬೇಕು. ಓಕೆ, ಈಗ ಎಣ್ಣೆ ಕಾದಿದೆ, ಇದಕ್ಕೆ ನಾವು ಬೇಳೆ ಹಾಕೋಣ. ಫಸ್ಟು ತೊಗರಿ ಬೇಳೆ ಹಾಕ್ತಾ ಇದ್ದೀನಿ. ಓಕೆ, ಈ ತೊಗರಿ ಬೇಳೆ ಒಂಚೂರು ಎಣ್ಣೆಯಲ್ಲಿ ಹಿಂಗೆ ಬಾಡಿಸ್ಕೋಬೇಕು. ಹೆಸರು ಬೇಳೆ ನೋಡಿ, ತೊಗರಿ ಬೇಳೆ ಬೇಯಿಸಿದಾಗ ಅದು ಉದುರುದ್ರಾಗಿ ಬಿಡಿ ಬಿಡಿಯಾಗಿರುತ್ತೆ. ನಮಗೆ ದಾಲ್ಗೆ ಒಂದು ಬಾಡಿ ಬೇಕು, ಆ ಬಾಡಿ ಕೊಡೋದೇ ಹೆಸರು ಬೇಳೆ. ಬೆಂದಾಗ ಮೆತ್ತಿಗೆ ಪೇಸ್ಟ್ ಥರ ಆಗುತ್ತೆ, ಕರೆಕ್ಟಾಗಿ ಬಾಡಿ ಕೊಡುತ್ತದು. ಇದಕ್ಕೆ ನೀರು ಹಾಕೋಣ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಅರಿಶಿನ, ಹಾಗೆ ಒಂಚೂರು ಉಪ್ಪು, ಕುದಿಯಕ್ಕೆ ಶುರು ಮಾಡಿದ ಮೇಲೆ ಮುಚ್ಚಳ ಮುಚ್ಚಬೇಕು. ಓಕೆ, ಈಗ ಚೆನ್ನಾಗಿ ಕುದೀತಾ ಇದೆ, ಇದನ್ನು ಕ್ಲೋಸ್ ಮಾಡ್ಬೋಣ. ಓಕೆ, ಇದು ಈ 3 whistles ಕೂಗಬೇಕು. ಸೊ 3 whistles ಕೂಗಿ ಕೂಲ್ ಆಗಬೇಕು. ಅಷ್ಟರಲ್ಲಿ ನಾವೊಂದು ಪೇಸ್ಟ್ ರೆಡಿ ಮಾಡ್ಕೊಂಬಿಡೋಣ. ಓಕೆ, ಪೇಸ್ಟ್ಗೆ ನಾನು ಹಸಿ ಶುಂಠಿ 1 inch, ಬೆಳ್ಳುಳ್ಳಿ ಇದೊಂದು 5-8, ನೀವು ಬೇಕಾದರೆ ಬೆಳ್ಳುಳ್ಳಿ ಅವಾಯ್ಡ್ ಮಾಡಿ, ಹಸಿಮೆಣಸಿನಕಾಯಿ ಇದೊಂದು 4-5. ಓಕೆ, ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಒಂದು ಕೋರ್ಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಓಕೆ, ಪೇಸ್ಟು ರೆಡಿ ಆಯಿತು. ಓಕೆ, ಇದು ಇರಲಿ ಇಲ್ಲಿ. ಈಗ ಇದು 3 times ಕೂಗಬೇಕು, ಆರಬೇಕು. ಅಷ್ಟರಲ್ಲಿ ಒಂದು ಹಳೆ ಟೇಪ್ ಹಾಕ್ತೀನಿ, ಕೇಳಿ. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ. ಇದು ಬೆಳ್ಳಿ ಕಾಲುಂಗರ ಚಿತ್ರದ ಹಾಡು. ಈ ಚಿತ್ರದ ನಿರ್ಮಾಪಕರು ಸಾರಾ ಗೋವಿಂದ್ ಅವರು, ನಿರ್ದೇಶಕರು ಕೆ ವಿ ರಾಜು ಅವರು, ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದವರು ಹಂಸಲೇಖ ಅವರು, ಈ ಹಾಡನ್ನ ಬರೆದವರು ನಮ್ಮ ದೊಡ್ಡ ರಂಗೇಗೌಡರು. ಈ ಒಂದು ಚಿತ್ರ ನಿರ್ಮಾಣ ಮಾಡುವಾಗ ಸಾರಾ ಗೋವಿಂದ್ ಅವರು ಹಂಸಲೇಖ ಅವರಿಗೆ, ನನಗೆ ಕನ್ನಡ ನುಡಿ ಮತ್ತು ಹಂಪೆಯ ಬಗ್ಗೆ, ವೈಭವದ ಬಗ್ಗೆ ಒಂದು ಹಾಡಬೇಕು ಅಂತ ಒಂದು ಕಂಡೀಷನ್ ಹಾಕಿದ್ರು. ಸರಿ, ಈ ಹಾಡನ್ನ ಬರೆಯೋದಕ್ಕೆ ದೊಡ್ಡರಂಗೇಗೌಡರು ಸೂಕ್ತ ಅಂತ ಹಂಸಲೇಖ ಅವರು ಹೇಳಿದ್ರು. ದೊಡ್ಡರಂಗೇಗೌಡರು ನಾ ಬರೀತೀನಿ ಅಂತ ಒಪ್ಕೊಂಡ್ರು. ಆದರೆ 1 ತಿಂಗಳಲ್ಲಿ 32 versions ಬರೆದರೂ ಕೂಡ ಏನೋ ಒಂದು ಕೊರತೆ ಇದೆ, ಇದೇನೋ ಸರಿ ಹೋಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಕೊನೆಗೆ ದೊಡ್ಡರಂಗೇಗೌಡರು ಹಂಸಲೇಖ ಅವರಿಗೆ ಮೊದಲನೇ ಸಾಲನ್ನು ನೀವು ಬರೆದ್ಬಿಡಿ ಅಂತ ಹೇಳಿದ್ರಂತೆ. ಆಗ ಹಂಸಲೇಖ ಅವರು ಬರೆದಿದ್ದು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅಂತ. ಆಹಾ, ಆ ಸಾಲು ಕೇಳಿದ ತಕ್ಷಣ ದೊಡ್ಡರಂಗೇಗೌಡರು ಉಳಿದ ಹಾಡನ್ನು ಸರಾಗವಾಗಿ ಬರೆದುಬಿಟ್ರಂತೆ. ಸಾಂಗ್ ರೆಕಾರ್ಡಿಂಗ್ ಶುರುವಾಯಿತು. ಸಾಂಗ್ ರೆಕಾರ್ಡಿಂಗ್ ನಡೀಬೇಕಾದ್ರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಬಂದರು. ಅವರು ಮೊದಲನೇ ಸಾಲು ತುಂಬ ಚೆನ್ನಾಗಿದೆ, 2nd song ಅದಕ್ಕೆ ಹೊಂದ್ಕೊಳ್ತಾ ಇಲ್ವಲ್ಲ ಅಂದರು. ಆಗ ಹಂಸಲೇಖ ಅವರೇ ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ ಅನ್ನೋ ಸಾಲನ್ನು ಬರೆದರು. ಸೊ 2nd song ಬಂತು, ಅದ್ರ ಜೊತೆಗೆ 3nd song ಮಾರ್ಪಾಟಾಯಿತು. ಹಂಗಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂವರೆಗೂ ಖುಷಿ ಆಯಿತು, ಪಲ್ಲವಿ ರೆಡಿ ಆಗೋಯ್ತು. ದೊಡ್ಡರಂಗೇಗೌಡ ಅವರು ಚರಣ ಬರೆದಿದ್ರು, ಅದನ್ನೇ ಬಳಸ್ಕೊಳ್ಳಲಾಯಿತು. ಒಟ್ಟಿನಲ್ಲಿ ಈ ಹಾಡು ಮಾರ್ಪಾಟಾಗಿ ಸೂಪರ್ ಡೂಪರ್ ಹಿಟ್ ಸಾಂಗ್ ಆಯಿತು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಎಂಥ ಒಳ್ಳೆ ಹಾಡಲ್ವಾ? ಓಕೆ,
ಈಗ ನಮ್ಮ ದಾಲು ಕೂಗಿದೆ, ಅದು ಆರ್ತಾ ಇದೆ. ಅಷ್ಟರಲ್ಲಿ ನಾವು ಮೊದಲನೇ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಈರುಳ್ಳಿ ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೆ ಒಂದು ಪ್ಯಾನ್ ಇಟ್ಟು ಈ ಪ್ಯಾನ್ಗೆ ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಶ್ರೀಕೃಷ್ಣ ಗೀ ಬಳಸ್ತಾ ಇದ್ದೀನಿ. ಶ್ರೀಕೃಷ್ಣ ಗೀ ಪ್ಯೂರ್ ಹಸುವಿನ ಬೆಣ್ಣೆಯಿಂದ ಮಾಡಿರತಕ್ಕಂಥ ತುಪ್ಪ. ಇದು ಒಳ್ಳೆ ಹಳ್ಳಿ ತುಪ್ಪದ ಗಮ ಕೊಡುತ್ತೆ. ಇದಕ್ಕೆ ಒಂಚೂರು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಓಕೆ, ಇದು ಚೆನ್ನಾಗಿ ಕಾಯಬೇಕು. ಓಕೆ, ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೋಣ. ಓಕೆ, ಈ ಜೀರಿಗೆ ತೇಲಕ್ಕೆ ಶುರು ಆಗ್ತಿದ್ದಂಗೆ ಇದಕ್ಕೆ ಈರುಳ್ಳಿ ಹಾಕ್ತೀವಿ. ಈ ಈರುಳ್ಳಿ ಬಣ್ಣ ಬಿಡೋ ತನಕ ಈ ತುಪ್ಪದಲ್ಲಿ ಹುರಿಬೇಕು. ಬಣ್ಣ ಬಿಡಬೇಕು ಅಂದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ಅಷ್ಟೇ. ಈಗ ಇದಕ್ಕೆ ನಾವು ರುಬ್ಬಿಕೊಂಡಿರುವಂಥ ಮಸಾಲೆ ಹಾಕೋಣ. ಇದನ್ನು ಸ್ವಲ್ಪ ಬಾಡಿಸೋಣ, ಇದರ ಘಾಟ್ ಹೋಗಬೇಕು. ಯಾ, ಈಗ ಈ ಒಗ್ಗರಣೆ ಇದೆಯಲ್ಲ ಇದಕ್ಕೆ ನಾವು ಮಸಾಲೆಗಳನ್ನು ಹಾಕ್ಬಿಡೋಣ. ಅಚ್ಚಮೆಣಸಿನ ಪುಡಿ ಒಂದು ಚಮಚದಷ್ಟು ಹಾಕ್ತಾ ಇದ್ದೀನಿ. ಓಕೆ, ಒಂದು ಅರ್ಧ ಚಮಚದಷ್ಟು ಅರಿಶಿನ, ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ ನಾವು ಏನು ಬೇಳೆ ಬೇಯಿಸ್ಕೊಂಡಿದ್ದೀವಿ ಆ ಬೇಳೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕುದಿಬೇಕಿದು. ಇದು ಈ ಕಡೆ ಕುದಿಲಿ, ಅಷ್ಟರಲ್ಲಿ ಈ ಕಡೆ ಇನ್ನೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ, ಚೆನ್ನಾಗಿ ಕಾಯಬೇಕು. ಇದು ಕುದಿಯಕ್ಕೆ ಶುರುವಾಗಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈ ಕಡೆ ನಾವು ಜೀರಿಗೆ ಹಾಕೋಣ. ಒಂದೆರಡು ಬ್ಯಾಡಗಿ ಮೆಣಸಿನಕಾಯಿ, ಈಗ ಇದಕ್ಕೆ ಒಂದೂವರೆ ಚಮಚದಷ್ಟು ರೆಡ್ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕೋಣ. ಸ್ವಲ್ಪ ಹಂಗೆ ಎಣ್ಣೆನಲ್ಲಿ ಬಾಡಿಸೋದು. ಬ್ಯೂಟಿಫುಲ್. ಈ ಒಗ್ಗರಣೆನ ಇದಕ್ಕೆ ಹಾಕೋದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಾಕ್ಬಿಡೋದು ಇವಾಗ. ಅಷ್ಟೇ, ತಿನ್ನೋದೊಂದೇ ಬಾಕಿ. ತಿನ್ಬೇಕು ಅಂದ್ರೆ ಒಂಚೂರು ತಯಾರಿ ಮಾಡ್ಕೋಬೇಕು. ಅಷ್ಟರಲ್ಲಿ ನಿಮ್ಮೆಲ್ರಿಗೂ ಒಂದು ರೀಕ್ಯಾಪ್. ದಾವತ್ ದಾಲ್ ಫ್ರೈ ಮಾಡುವ ವಿಧಾನ: ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನೆನೆಸಿಟ್ಟ ತೊಗರಿ ಬೇಳೆ ಹಾಕಿ ಬಾಡಿಸಿ. ನಂತರ ನೆನೆಸಿದ ಹೆಸರು ಬೇಳೆ ಹಾಕಿ ಸ್ವಲ್ಪ ಬಾಡಿಸಿ ಅವು ಮುಳುಗುವಷ್ಟು ನೀರು ಸೇರಿಸಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಕುದಿಯಲು ಬಿಡಿ. ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಿಸಿ ಆರಲು ಇಡಿ. ಮಿಕ್ಸಿ ಜಾರ್ಗೆ ಹಸಿ ಶುಂಠಿ, ಬೆಳ್ಳುಳ್ಳಿ ಎಸಳು, ಹಸಿಮೆಣಸಿನಕಾಯಿ ಹಾಕಿ ರುಬ್ಬಿ ಪ್ಯಾನ್ಗೆ ತುಪ್ಪ ಹಾಗೂ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ. ನಂತರ ಜೀರಿಗೆ ಸೇರಿಸಿ ಅದು ಸಿಡಿಯುತ್ತಿದ್ದಂತೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಚಿಟಿಕೆಯಷ್ಟು ಉಪ್ಪು ಸೇರಿಸಿ ಈರುಳ್ಳಿ ಬಣ್ಣ ಬಿಡುವವರೆಗೂ ಬಾಡಿಸಿ. ಈಗ ರುಬ್ಬಿದ ಮಸಾಲೆ ಮಿಶ್ರಣ ಸೇರಿಸಿ ಸ್ವಲ್ಪ ಬಾಡಿಸಿ ಅದಕ್ಕೆ ಅಚ್ಚಮೆಣಸಿನ ಪುಡಿ, ಅರಿಶಿನ ಹಾಕಿ ಹುರಿಯಿರಿ. ಈಗ ಬೇಯಿಸಿಟ್ಟ ತೊಗರಿ ಹಾಗೂ ಹೆಸರು ಬೇಳೆಯ ಮಿಶ್ರಣವನ್ನು ಹಾಕಿ ಸ್ವಲ್ಪ ಕುದಿಯಲು ಇಡಿ. ಮತ್ತೊಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಗೂ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಜೀರಿಗೆ ಹಾಕಿ ಅದು ಸಿಡಿದಾಗ ಬ್ಯಾಡಿಗೆ ಮೆಣಸಿನಕಾಯಿ, ನಂತರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿ ಒಗ್ಗರಣೆ ರೆಡಿ ಮಾಡಿ. ಈಗ ಕುದಿ ಬಂದ ಬೇಳೆಗಳ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ರೆಡಿ ಮಾಡಿದ ಒಗ್ಗರಣೆ ಸೇರಿಸಿ ಮೇಲೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ನಾಲಿಗೆಯಲ್ಲಿ ನೀರೂರಿಸೋ ಈ ದಾವತ್ ದಾಲ್ ಫ್ರೈ ಮಾಡಿ ಬಿಸಿ ಬಿಸಿ ಚಪಾತಿ, ರೊಟ್ಟಿ ಇಲ್ಲವೇ ಬಿಸಿ ಅನ್ನದ ಜೊತೆ ಕಲಸಿಕೊಂಡು ಸವಿದು ಸಂಭ್ರಮಿಸಿ. ಈ ಸ್ಪೆಷಲ್ ದಾಲ್ನ ಟೇಸ್ಟ್ ಮಾಡಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿ ಬಂದಿದ್ದಾರೆ. ಇವರು ರೆಗ್ಯುಲರ್ ಆಗಿ ನಮ್ಮ ಕಾರ್ಯಕ್ರಮವನ್ನ ನೋಡಿ ನನಗೆ ಪತ್ರವನ್ನ ಬರೆದಿದ್ದಾರೆ. ಲೇಡೀಸ್ ಅಂಡ್ ಜೆಂಟಲ್ಮನ್, ಪ್ಲೀಸ್ ವೆಲ್ಕಮ್ ಹನುಮಂತು.
ನಮಸ್ಕಾರ ನಮಸ್ಕಾರ ಅನ್ನುವಂತವರೇ ಬನ್ನಿ ಬನ್ನಿ. ಅಯ್ಯೋಯ್ಯೋ ಭಗವಂತ, ಚೆನ್ನಾಗಿದ್ದೀರಾ? ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ ಸರ್? ನಾನು ಚೆನ್ನಾಗಿದ್ದೀನಿ. ನೀವು ನನ್ನ ಕಾರ್ಯಕ್ರಮ ನೋಡಿ ನನಗೆ ಪತ್ರ ಬರೆದಿದ್ರಿ, ನನ್ನಿಂದ ನೀವು ಅಡಿಗೆ ಮಾಡೋಕ್ಕೆಲ್ಲ ಶುರು ಮಾಡಿದಿರಾ ಅಂತ ಪತ್ರ ಬರೆದಿದ್ರಿ, ತುಂಬಾ ತುಂಬಾ ಧನ್ಯವಾದಗಳು. ನಾನು ನಿಮ್ಗೆ ಅಷ್ಟು ಇನ್ಸ್ಪೈರ್ ಮಾಡಿದೀನಲ್ಲ, ಬಹಳ ಖುಷಿ ಆಗುತ್ತೆ. ಥ್ಯಾಂಕ್ ಯು ಸರ್. ಹಾ, ಇವತ್ತು ನಾನು ಒಂದು ದಾಲ್ ಮಾಡಿದ್ದೀನಿ ಅಷ್ಟೇ, ಬಹಳ ಸಿಂಪಲ್ ಆಗಿ. ಇದಕ್ಕೆ ನಾನು ದಾವತ್ ದಾಲ್ ಫ್ರೈ ಅಂತ ಹೆಸರಿಟ್ಟಿದ್ದೀನಿ. ಸೂಪರ್. ಇದನ್ನ ಟೇಸ್ಟ್ ಮಾಡ್ತೀರಾ? ವೆರಿ ಗುಡ್. ಪರೋಟ ಜೊತೆಗೆ ದಾಲ್ ಫ್ರೈ ತಿನ್ನಿ, ಹೆಂಗಿದೆ ಅಂತ ಹೇಳಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ. ಸೂಪರ್ ಸರ್, ಚೆನ್ನಾಗಿದೆ. ಚೆನ್ನಾಗಿದೆಯಾ? ತುಂಬಾ ಚೆನ್ನಾಗಿದೆ ಸರ್. ಹಾ, ತುಂಬಾ ಚೆನ್ನಾಗಿದೆ. ನಿಜವಾಗ್ಲು? ನಿಜವಾಗ್ಲು ಚೆನ್ನಾಗಿದೆ. ಹಾ, ಟ್ರೈ ಮಾಡಿ ಸರ್. ಓಕೆ. ಜೀರಿಗೆ ಘಮ ಚೆನ್ನಾಗಿ ಸಿಗತ್ತೆ ಬಾಯಿಗೆ, ಜೀರಿಗೆ ಸಿಗ್ದಾಗ. ಆಮೇಲೆ ಈ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿಯ ಫ್ಲೇವರು ಲೈಟಾಗಿ ಬರುತ್ತೆ, ಕರೆಕ್ಟಾಗಿದೆ. ಉಪ್ಪು ಖಾರ ಎಲ್ಲ ಬ್ಯೂಟಿಫುಲ್. ಪರೋಟ ಜೊತೆ ಟ್ರೈ ಮಾಡೋಣ. ಸೂಪರ್ ಕಾಂಬಿನೇಷನ್ ಇದಕ್ಕೂ. ಓಹೋ, ಹಾಂ, ಸೂಪರ್. ಹನುಮಂತವರೇ, ತುಂಬಾ ತುಂಬಾ ಧನ್ಯವಾದಗಳು. ನೀವು ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟು ನೀವು ಅಡಿಗೆ ಮಾಡಕ್ ಶುರು ಮಾಡಿದೀರಾ ಅಂತ ತಿಳಿದು ತುಂಬಾ ಖುಷಿ ಆಯ್ತು. ಥ್ಯಾಂಕ್ ಯು ಸೋ ಮಚ್. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರಿ, ನಾನು ಇವತ್ತು ಸ್ಪೆಷಲ್ ಆಗಿ ದಾವತ್ ದಾಲ್ ಫ್ರೈ ಮಾಡಿದೆ. ನಿಜವಾಗ್ಲೂ ಹೇಗಿತ್ತು? ತುಂಬಾ ಚೆನ್ನಾಗಿತ್ತು. ಹಾ, ಏನಿಮೆ, ಖುಷಿ ಆಯ್ತಾ? ತುಂಬಾ ಖುಷಿ ಆಯ್ತು. ಬೆಂತಕ್ ಶಭಾಷನ್ ಬಿಡಿ. ಸೂಪರ್. ಹೇ, ಥ್ಯಾಂಕ್ ಯು. ನಿಮಗೆ ಶ್ರೀಕೃಷ್ಣಗೆ ವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಥ್ಯಾಂಕ್ ಯು ಸರ್. ಓಕೆ, SSP ಇಂಗ್ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಹಾಗೆ ಬೊಂಬಾಟ್ ಭೋಜನದ ಒಂದು ಪುಸ್ತಕ ನಿಮಗಾಗಿ. ಇದರಲ್ಲಿ 112 ಅಡಿಗೆ ಇದೆ, ಎಲ್ಲವನ್ನ ಪ್ರಯೋಗ ಮಾಡಿ. ಥ್ಯಾಂಕ್ ಯು. ಈಗ ಪ್ರಶ್ನೆ ನಿಮ್ಮದು, ಉತ್ತರ ನಮ್ಮದು. ಹಲೋ ಚಂದ್ರು ಸರ್, ಹಾಯ್ ಗೌರಿ ಅಮ್ಮ, ನನ್ನ ಹೆಸರು ರಾಧಾ. ಬೊಂಬಾಟ್ ಭೋಜನನ ತಪ್ಪದೇ ದಿನ ನೋಡ್ತೀವಿ, ಮಿಸ್ ಮಾಡದೆ ನೋಡ್ತೀವಿ. ನನ್ನ ಸಮಸ್ಯೆ ಮೂಳೆ ಮತ್ತು ಮಾಂಸಖಂಡ ಸವಿದಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ಇಂಗ್ಲಿಷ್ ಮೆಡಿಸನ್ ಮತ್ತು ಆಯುರ್ವೇದ ಎಲ್ಲವನ್ನೂ ಟ್ರೈ ಮಾಡಿದ್ದಾಯಿತು, ಬಟ್ ನೋ ಯೂಸ್. ಇದಕ್ಕೆ ಸೊಲ್ಯೂಷನ್ ಗೌರಿ ಅಮ್ಮನನ್ನು ಕೇಳಿ ನನಗೆ ತಿಳಿಸಿ ಪ್ಲೀಸ್. ಥ್ಯಾಂಕ್ ಯು ಸರ್. ಈ ಮಾಂಸಖಂಡಗಳು ಸೌದಿದೆ ಅಂತ ಹೇಳಿದ್ರಲ್ಲ, ಈ ಮಾಂಸಖಂಡಗಳನ್ನು ಬಲಪಡಿಸ್ಕೊಳ್ಳೋದಕ್ಕೆ ನಮಗೆ ಎರಡು ತರಕಾರಿ ಸಾಕು. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಬೂದುಗುಂಬಳಕಾಯಿ, ಮತ್ತೊಂದು ಸೋರೆಕಾಯಿ. ಇವೆರಡು ತರಕಾರಿಯಿಂದ ನಿಮ್ಮ ಮಾಂಸಖಂಡಗಳು ಏನು ನಿಮಗೆ ಅದರಿಂದ ಶಕ್ತಿಹೀನವಾಗಿದೆ ಅದಕ್ಕೆ ಶಕ್ತಿಯನ್ನು ತುಂಬತ್ತೆ, ಮಾಂಸಖಂಡಗಳಿಗೆ ಬಲವನ್ನು ಕೊಡುತ್ತೆ, ಚೈತನ್ಯವನ್ನು ಕೊಡುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಮಾಮೂಲಿ ಮಜ್ಜಿಗೆ ಹುಳಿ ಮಾಡ್ಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ನೋದಕ್ಕಿಂತ ಮಧುರವಾಗಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿ ಕುಂಬಳಕಾಯಿ ಹುರಿರಿ, ಒಳ್ಳೆ ಹಲ್ವ ಮಾಡ್ಕೊಳ್ಳಿ. ಸಕ್ಕರೆ, ತುಪ್ಪ ಮತ್ತು ಬೂದುಗುಂಬಳಕಾಯಿ ಮೂರು ಸೇರಿದಾಗ ಆಗುವಂಥ ಒಂದು ಮಿಶ್ರಣ ಇದೆಯಲ್ಲ, ಅದು ಮಾಂಸಖಂಡಗಳಿಗೆ ವಿಶೇಷವಾಗಿ ಬಲವನ್ನು ಕೊಡುತ್ತೆ. ಹೇಗೆ ತಿನ್ನೋದು? ಪ್ರತಿನಿತ್ಯ ಬೆಳಿಗ್ಗೆ ಎದ್ದಾಗ ಎರಡು ಚಮಚ ಈ ಹಲ್ವ ರೀತಿ ಮಾಡಿರುವಂಥದ್ದನ್ನು ತಿಂದು ಒಂದು ಲೋಟ ಹಾಲು ಕುಡಿತಾ ಬನ್ನಿ. ನೋಡಿ ನಿಮ್ಗೆ ಎಷ್ಟು ಚೈತನ್ಯ ವೃದ್ಧಿಯಾಗತ್ತೆ, ಎಷ್ಟು ನಿಮ್ಮ ಮಾಂಸಖಂಡಗಳಿಗೆ ಶಕ್ತಿ ಬರುತ್ತೆ. ಅದೇ ರೀತಿ ಸೋರೆಕಾಯಿಯಲ್ಲಿ ಕೂಡ ಹಲ್ವದ ರೂಪದಲ್ಲಿ ಮಾಡಿಕೊಂಡು ಸೇವನೆ ಮಾಡಿ. ಒಂದು 8 ದಿವಸ ಮಾಡಿ ನೋಡಿ, ನಿಮಗೆ ಸ್ವಲ್ಪ ಅನುಭವಕ್ಕೆ ಬರುತ್ತೆ. ಆಮೇಲೆ ಮತ್ತೊಂದು 15 ದಿವಸ ಮುಂದುವರಿಸಿ, ಚೆನ್ನಾಗಿ ನಿಮಗೆ ಮಾಂಸಖಂಡಗಳಲ್ಲಿ ಶಕ್ತಿಯನ್ನು ತುಂಬೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿಗೆ ನಮ್ಮ ಇವತ್ತಿನ ಬೊಂಬಾಟ್ ಭೋಜನ ಕಾರ್ಯಕ್ರಮ ಮುಗಿಸುವಂತ ಸಮಯ ಬಂದ್ಬಿಡ್ತು. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ, ಟೀಕೆಗಳನ್ನ, ಸಲಹೆಗಳನ್ನ ನಮಗೆ ಬರ್ತಿಳಿಸಿ. ನಮ್ಮ ಅಡ್ರೆಸ್ ಮತ್ತು ಇಮೇಲ್ ಐಡಿ ನೋಟ್ ಮಾಡ್ಕೊಳ್ಳಿ. ಇಲ್ಲಿಗೆ ನಮ್ಮ ಇವತ್ತಿನ ಬೊಂಬಾಟ್ ಭೋಜನ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ನೀವು ನೋಡ್ತಿದ್ದೀರಾ ಬೊಂಬಾಟ್ ಭೋಜನ, ಪ್ರೆಸೆಂಟೆಡ್ ಬೈ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಪವರ್ಡ್ ಬೈ ಶ್ರೀಕೃಷ್ಣ ತುಪ್ಪ, ಐಡಿ ಇಡ್ಲಿ ದೋಸಾ ಬ್ಯಾಟರ್ ಮತ್ತು SSP ಇಂಗು. 60 ಹೆಚ್ಚು ವರ್ಷಗಳಿಂದ ಕೋಟ್ಯಾಂತರ ಮಂದಿರ ಭರವಸೆಯ ಇಂಗು SSP ಇಂಗು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ ನೀವು ನಗತಾಯಿರಿ, ಖುಷಿಯಾಗಿರಿ, ಚೆನ್ನಾಗಿ ತಿನ್ನಿ, ಆರೋಗ್ಯವಾಗಿರಿ. ಟಾಟಾ, ಬಾಯ್ ಬಾಯ್.